ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಮೈ ಚಾನಲ್. ನಾನು ಅರ್ಚನಾ ಕೋರಿ. ಇವತ್ತಿನ ಟಾಪಿಕ್, ಚಿಕ್ಕ ಮಕ್ಕಳಲ್ಲಿ ಹಾಗೂ ದೊಡ್ಡವರ ಎದೆ ಭಾಗದಲ್ಲಿ ಕಫ ಕಟ್ಟಿರುವುದಕ್ಕೆ ಮನೆಮದ್ದು ಹಾಗೂ ಯೋಗ ಮುದ್ರೆಯನ್ನು ಹೇಳಿಕೊಡುತ್ತಿದ್ದೇನೆ. ಮೊದಲನೆಯದಾಗಿ, ನಮ್ಮ ಎದೆಯ ಭಾಗದಲ್ಲಿ ಕಫ ಏಕೆ ಕಟ್ಟಿಕೊಳ್ಳುತ್ತೆ ಅಂತ ನೋಡೋಣ ಬನ್ನಿ. ಕಫ ಎಂದರೆ ಅಂಟಿಕೊಳ್ಳುವ ಗುಣವಿರುವ ದ್ರವವಾಗಿದೆ. ಆರೋಗ್ಯಕ್ಕೆ ಅವಶ್ಯವಾಗಿ ಬೇಕಾಗಿರುವ ಸ್ರಾವ ಇದು. ನಮಗೆ ಬೇಕಾದಷ್ಟನ್ನು ದೇಹವೇ ಉತ್ಪಾದಿಸಿಕೊಳ್ಳುತ್ತದೆ. ಆದರೆ ಕೆಲವು ಕಾರಣಗಳಿಂದ ಎದೆಯ ಭಾಗದಲ್ಲಿ ಅಗತ್ಯಕ್ಕೂ ಹೆಚ್ಚು ಕಫ ಸಂಗ್ರಹಗೊಳ್ಳುತ್ತದೆ. ಆ ಕಫ ಸಂಗ್ರಹವಾಗೋಕ್ಕೆ ಕಾರಣವೇನಂತ ನೋಡೋಣ. ಕಫ ಅಥವಾ ಮ್ಯೂಕಸ್ ಎಂಬ ಸ್ನಿಗ್ಧ ದ್ರವ ನಾವು ಅಂದುಕೊಂಡಂತೆ ಅನಾರೋಗ್ಯದ ಲಕ್ಷಣವಲ್ಲ, ಬದಲಿಗೆ ರಕ್ಷಣಾ ವ್ಯವಸ್ಥೆಯ ಒಂದು ಭಾಗವೇ ಆಗಿದೆ. ಈ ಕಫವು ನಮ್ಮ ದೇಹವನ್ನು ರಕ್ಷಿಸುವ ಒಂದು ವ್ಯವಸ್ಥೆಯಾಗಿದೆ. ವಿಶೇಷವಾಗಿ ನಮ್ಮ ಶ್ವಾಸ ವ್ಯವಸ್ಥೆಯಲ್ಲಿ ಕಫಕ್ಕೆ ಪ್ರಮುಖ ಸ್ಥಾನವಿದೆ. ಈ ಕಫ ಅತಿ ಸ್ನಿಗ್ಧ ದ್ರವವಾಗಿದೆ ಹಾಗೂ ಶ್ವಾಸದ ಮೂಲಕ ಹೊರಬರುತ್ತದೆ. ಗಾಳಿಯಲ್ಲಿರುವ ಧೂಳು ಮತ್ತು ಇತರ ಕಣಗಳನ್ನು ತನ್ನಲ್ಲಿ ಅಂಟಿಕೊಂಡು ಶುದ್ಧ ಗಾಳಿಯನ್ನು ಮಾತ್ರವೇ ಶ್ವಾಸಕೋಶಗಳಿಗೆ ತಲುಪುವಂತೆ ಮಾಡುತ್ತದೆ. ಇದು ನಮ್ಮ ಮೂಗಿನಿಂದ ಪ್ರಾರಂಭಗೊಂಡು ಗಂಟಲು, ಶ್ವಾಸ ನಾಳ, ಅನ್ನನಾಳ, ಶ್ವಾಸಕೋಶದವರೆಗೂ ಕಫ. ಈ ನಾಳಗಳ ಒಳಭಾಗದಲ್ಲಿ ಈ ಕಫವು ಗಟ್ಟಿಯಾಗಿ ಅಂಟಿಕೊಂಡಿರುತ್ತದೆ. ಈ ಮೂಲಕ ಗಾಳಿಯಲ್ಲಿರುವ ಸೂಕ್ಷ್ಮ ಜೀವಿಗಳು ಶ್ವಾಸಕೋಶಕ್ಕೆ ತಲುಪದಂತೆ ತಡೆದು ಎದುರಾಗಬಹುದಾದ ಸೋಂಕುಗಳಿಂದ ರಕ್ಷಿಸುತ್ತದೆ. ಈ ದ್ರವವನ್ನು ನಿತ್ಯವೂ ನಮ್ಮ ದೇಹ ಉತ್ಪಾದಿಸುತ್ತಲೇ ಇರುತ್ತದೆ ಹಾಗೂ ಇದರ ಪ್ರಮಾಣ ಸುಮಾರು 1 ಲೀಟರ್ನಷ್ಟಿದೆ. ಒಂದು ವೇಳೆ ಯಾವುದಾದರೊಂದು ಭಾಗದಲ್ಲಿ ಬ್ಯಾಕ್ಟೀರಿಯಾ ಅಥವಾ ವೈರಸ್ಸುಗಳ ದಾಳಿ ಎದುರಾಗದಂತೆ ಕಂಡು ಬಂದರೆ ನಮ್ಮ ದೇಹ ಈ ಭಾಗದಲ್ಲಿ ಕಫವನ್ನು ಅತಿಯಾಗಿ ಹೆಚ್ಚಿಸಿ ಬಿಳಿ ರಕ್ತ ಕಣಗಳನ್ನು ಈ ವೈರಸ್ಸುಗಳನ್ನು ಕೊಲ್ಲಲು ಕಳಿಸುತ್ತದೆ. ಕಫವನ್ನು ಅತಿಯಾಗಿ ಹೆಚ್ಚಿಸಿ ಅಂದರೆ ಶೀತ ಎಂದರೆ ಇದೇ ನೋಡಿ. ಈ ಕಣಗಳು ವೈರಸ್ಸುಗಳನ್ನು ಕೊಂದು ತಾವು ಸತ್ತು ಈ ಕಫದಲ್ಲಿ ಸಮಾಧಿಯಾಗುತ್ತವೆ. ಆಗ ಕಫದ ಬಣ್ಣ ಬದಲಾಗುತ್ತದೆ. ಆರೋಗ್ಯಕರ ವ್ಯಕ್ತಿಯ ಕಫ ಬಹುತೇಕ ನೀರಿನಷ್ಟು ಪಾರದರ್ಶಕವಾಗಿರುತ್ತದೆ. ಈ ಸಮಾಧಿಗಳನ್ನು ಹೊಂದಿರುವ ಕಫದ ಬಣ್ಣ ತಿಳಿ ಹಸಿರು ಬಣ್ಣಕ್ಕೆ ತಿರುಗುತ್ತದೆ. ವೈದ್ಯರು ಅನಾರೋಗ್ಯದ ಲಕ್ಷಣವನ್ನು ಕಫದ ಬಣ್ಣದಿಂದಲೇ ಲಕ್ಷಣ ಗುರುತಿಸುತ್ತಾರೆ. ಒಂದು ವೇಳೆ ಎದೆಯ ಭಾಗದಲ್ಲಿ ಅಂದರೆ ಶ್ವಾಸನಾಳ ಮತ್ತು ಶ್ವಾಸಕೋಶಗಳಲ್ಲಿ ಈ ಕಫ ವಿಪರೀತವಾಗಿ ಸಂಗ್ರಹಗೊಂಡಿದ್ದರೆ ಇದು ಉಸಿರಾಟದ ಮೇಲೆ ಪ್ರಭಾವ ಬೀರಬಹುದು. ಹಿರಿಯರು ಈ ಸ್ಥಿತಿಯನ್ನು ಎದೆ ಕಟ್ಟಿಕೊಳ್ಳುವುದು ಎಂದು ಗುರುತಿಸುತ್ತಾರೆ. ಇದನ್ನು ನಿವಾರಿಸಲು ದೇಹ ಪ್ರಯೋಗಿಸುವ ಕ್ರಮವೇ ಕೆಮ್ಮು. ಈ ಕಫಕ್ಕೆ ನಾನು ಮನೆಮದ್ದು ಹಾಗೂ ಮುದ್ರೆಯನ್ನು ಹೇಳಿಕೊಡುತ್ತಿದ್ದೇನೆ. ಇವಾಗ ಮನೆಮದ್ದನ್ನು ಯಾವ ರೀತಿ ತಯಾರಿಸುವುದ ನೋಡೋಣ ಬನ್ನಿ. ಅದಕ್ಕೆ ನಾನು ಎರಡು ವಸ್ತುಗಳನ್ನು ತೆಗೆದುಕೊಂಡಿದ್ದೇನೆ. ಮೊದಲನೆಯದಾಗಿ ತುಳಸಿ, ಎರಡನೆಯದಾಗಿ ಬೇವಿನ ಎಲೆ. ಈ ಬೇವಿನ ಎಲೆ ಎಲ್ಲ ಕಡೆ ಸಿಗುವಂಥ ಬೇವಿನ ಎಲೆ ಅಲ್ಲ, ಇದು ಕಾಡುಗಳಲ್ಲಿ ಮಾತ್ರ ಸಿಗುವಂತಹ ಬೇವಿನ ಎಲೆ. ಇವಾಗ ಈ ಎರಡನ್ನು ಸೇರಿಸಿ ಮನೆಮದ್ದನ್ನು ಯಾವ ರೀತಿ ರೆಡಿ ಮಾಡೋದಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಇದಕ್ಕೆ ತುಳಸಿಯನ್ನು, ಯಾವ ತುಳಸಿ ಎಂದರೆ ಕೃಷ್ಣ ತುಳಸಿ ಉಪಯೋಗಿಸುವುದು ತುಂಬ ಒಳ್ಳೆಯದು. ಮೊದಲನೆಯದಾಗಿ ಎಲ್ಲ ಎಲೆಗಳನ್ನು ತೆಗೆದುಕೊಂಡು ಸ್ವಚ್ಛವಾಗಿ ತೊಳೆದಿಟ್ಟುಕೊಳ್ಳೋಣ. ಇವಾಗ ಬೇವಿನ ಎಲೆಗಳನ್ನು ಈ ರೀತಿಯಾಗಿ ಒಂದೊಂದೇ ಎಲೆಗಳನ್ನು ಬಿಡಿಸಿ ಇಟ್ಟುಕೊಂಡು, ನಾನು ಇವತ್ತು ತೋರಿಸುವ ಈ ಕಷಾಯ ಒಂದೇ 1 ಚಮಚ ಸಾಕು ನಿಮ್ಮ ಮಕ್ಕಳ ಹಾಗೂ ದೊಡ್ಡವರ ಕಫಕ್ಕೆ ಶಾಶ್ವತ ಪರಿಹಾರ. ನಾನು ಮೊದಲನೇದಾಗಿ ನೋಡಿ, ಈ ಥರ ನೀರನ್ನ ಕುದಿಯಲು ಬಿಡಿ.
ನಂತರ ನಾನು ಇಟ್ಕೊಂಡಿರೋ ಬೇವಿನ ಎಲೆ ನೋಡಿ, ನಾನು ಜಾಸ್ತಿ ಬೇವಿನ ಎಲೆ ಹಾಕ್ತಾಯಿಲ್ಲ. 4 ಬೇವಿನ ಎಲೆ ಹಾಗೂ ತುಳಸಿನ ಅದ್ರೊಳಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದ್ದು ಅದರ ಬಣ್ಣ ಬದಲಾಗುತ್ತೆ. ಕುದೀತಾ ಹೋದಂತೆ ನೀವೇ ನೋಡ್ಬೋದು ಅಲ್ಲಿ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಅಂತ. ನೋಡಿ, ಕುದೀತಾ ಇದೆ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇನ್ನೂ ಕಲರ್ ಚೇಂಜ್ ಆಗಬೇಕು. ಅದರಲ್ಲಿರೋ ಅಂಶ ಎಲ್ಲನೂ ನೀರಿನೊಳಗೆ ಬಿಡೋ ರೀತಿ 1 ಗ್ಲಾಸ್ ನೀರು ಹಾಕಿದರೆ ಅದು 1 ಕಪ್ ಆಗಬೇಕು ನೀರು, ಆ ರೀತಿ. ಇವಾಗ ರೆಡಿ ಆಯಿತು. ಅದನ್ನು ನಾವು ಸೋದಿಸ್ಕೊಳ್ಳೋಣ. ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ ನೀವೇ ನೋಡ್ರಿ. ಕ್ಲೀನಾಗಿರೋ ಬಟ್ಲಲ್ಲಿ ಇದನ್ನು ಹಾಕಿಟ್ಕೊಳ್ಳಿ. ಇದನ್ನು ಚಿಕ್ಕ ಮಕ್ಕಳು ಹಾಗೂ ದೊಡ್ಡವರು ಇಬ್ಬರೂ ಯೂಸ್ ಮಾಡ್ಬೋದು. ಒಂದೇ 1 ಸ್ಪೂನ್ ನೀವು ಯಾವಾಗ ಬೇಕಂದ್ರೂ ತಗೋಬೋದು. ಇವಾಗ ಕಷಾಯ ರೆಡಿ ಆಗಿದೆ. ಇದನ್ನು ಮಕ್ಕಳಿಗೆ ಯಾವ ರೀತಿ ಹಾಕಬೇಕು ಅಂದರೆ, ನಾನು ತೋರಿಸ್ತಾ ಇರೋದು ಇವಾಗ ಸ್ಪೂನ್ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ಇದೇ ಸ್ಮಾಲ್ ಸ್ಪೂನ್ನಿಂದ 1 ಅಥವಾ 2 ಸ್ಪೂನ್ ಮಕ್ಕಳಿಗೆ ಹಾಕಿದರೆ ಸಾಕು. ತುಂಬ ಚಿಕ್ಕ ಮಕ್ಕಳಿದ್ರೆ 1 ಸ್ಪೂನ್ ಹಾಕಿ. 7 or 8 ಮಂತ್ ಇದ್ದರೆ 2 ಸ್ಪೂನ್. ಇದನ್ನು ಹಾಕಿದ ನಂತರ ಮಕ್ಕಳಿಗೆ ವಾಮಿಟ್ ಕೂಡ ಆಗ್ಬೋದು, ಇಲ್ಲಾಂದರೆ ಟಾಯ್ಲೆಟಿಂದ ಕಫ ಹೊರಗೆ ಬರುತ್ತೆ. ಏನೂ ಭಯ ಪಡೋ ಅವಶ್ಯಕತೆ ಇಲ್ಲ. ಕಷಾಯ ರೆಡಿ ಆಯಿತು. ನಂತರ ಮುದ್ರೆ ಒಂದು ಹೇಳ್ತಾ ಇದ್ದೀನಿ. ಅದು ಯಾವ ಮುದ್ರೆ ಅಂತ ನೋಡೋಣ ಬನ್ನಿ. ಇದು ಯಾವ ಮುದ್ರೆ ಅಂದರೆ ಶ್ವಾಸ ಮುದ್ರೆ. ಈ ಶ್ವಾಸ ಮುದ್ರೆ ಇದೊಂದು ಅತ್ಯಂತ ಸರಳ ಮುದ್ರೆಯಾಗಿದೆ. ನಮಗೆ ಶ್ವಾಸದ ತೊಂದರೆ ಉಂಟಾದಾಗ, ಅಂದರೆ ಉಸಿರಾಟದ ಅಥವಾ ಉಬ್ಬಸ ತೊಂದರೆಯಾದರೆ ಈ ಮುದ್ರೆಯನ್ನು 10 ರಿಂದ 15 ನಿಮಿಷ ಮಾಡಿ ಪರಿಹಾರ ಕಾಣಬಹುದು. ಈ ಶ್ವಾಸ ಮುದ್ರೆ ಮಾಡೋದ್ರಿಂದ ಏನು ಪರಿಣಾಮ ಸಿಗುತ್ತೆ? ಈ ಮುದ್ರೆ ಮನಸ್ಸಿನ ಭಯ, ಉದ್ವೇಗ, ದುಃಖ ಕಡಿಮೆ ಮಾಡಿ ಉಸಿರಾಟ ಸರಾಗವಾಗಿಸಲು ಸಹಕರಿಸುತ್ತದೆ. ಇದನ್ನು ಯಾವ ರೀತಿ ಮಾಡೋದಂದರೆ, ಕಿರು ಬೆರಳನ್ನು ಹೆಬ್ಬೆರಳಿನ ಮೂಲಕ ಮತ್ತು ಅನಾಮಿಕ ಬೆರಳನ್ನು ಹೆಬ್ಬೆರಳಿನ ಮಧ್ಯದ ಸ್ಥಾನದಲ್ಲಿರಿಸಿ ಮಧ್ಯದ ಬೆರಳನ್ನು ಹೆಬ್ಬೆರಳಿನ ತುದಿಗೆ ಸ್ಪರ್ಶಿಸುವುದು ಶ್ವಾಸ ಮುದ್ರೆ. ಉಳಿದ ತೋರು ಬೆರಳು ನೀಳವಾಗಿ ಚಾಚಿರಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆ ಮತ್ತೊಂದು ಟಾಪಿಕ್ನ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಕೀಪ್ ಸಪೋರ್ಟ್.